ಎಲ್ರಿಗೂ ನಮಸ್ಕಾರ. ಇವತ್ತು ಕೆಮ್ಮು, ಶೀತ, ನೆಗಡಿ ಇದ್ದರೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಹಾಗೆ ಯೂರಿನ್ ಇನ್ಫೆಕ್ಷನ್ ಪ್ರಾಬ್ಲಮ್ ಇರೋರಿಗೆ ಮನೇಲಿರೋಂಥ ಪದಾರ್ಥಗಳನ್ನೇ ಬಳಸಿ ಹೇಗೆ ಸಿಂಪಲ್ ಆಗಿ ಔಷಧಿನ ತಯಾರಿಸೋದಂತ ನೋಡೋಣ. ಕೆಮ್ಮು ಶೀತಕ್ಕೆ ತುಂಬೆ ಹೂವು, ತುಂಬೆ ಚಿಗುರು ತುಂಬಾ ಒಳ್ಳೆಯದು. ಸೊ ನಾನಿಲ್ಲಿ ಒಂದು 3 ತುಂಬೆ ಚಿಗುರನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಇಬ್ಬರಿಗಾದರೆ ಆಗುತ್ತೆ ಇಷ್ಟು. ಹೂ ಸಮೇತ, ಜಾಸ್ತಿ ಹೂವು ಇದ್ದರೆ ಒಳ್ಳೆಯದು, ಹೂ ಸಮೇತ ಕಿತ್ಕೊಳ್ಳಿ. ಇದ್ರ ಜೊತೆಗೆ ತುಳಸಿ ಒಂದೆರಡು ಚಿಗುರು, 2 ಅಥವಾ 3 ಚಿಗುರನ್ನ ಕಿತ್ಕೊಳ್ಳಿ. ಕೃಷ್ಣ ತುಳಸಿ ಆದರೆ, ಕಪ್ ತುಳಸಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ದಟ್ಪಾತ್ರೆ ಸೊಪ್ಪು, ದೊಡ್ಡ ಪಾತ್ರೆ ಅಂತ ಕರೀತಾರೆ, 1-2 ಎಲೆ ತೊಗೊಂಡ್ರೂ ಸಾಕು. ಈ 3 ಸ್ವಲ್ಪನ ತೊಗೊಂಡು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಮಣ್ಣಿರುತ್ತೆ, ಹಾಗೆ ಬಲ್ತಿರ ಅಂತ ಕಡ್ಡಿ ಇದ್ದರೆ ತೆಗೆದುಬಿಟ್ಟು ಈ ಥರ ಚೆನ್ನಾಗಿ ವಾಶ್ ಮಾಡಿಟ್ಕೊಳ್ಳಿ. ಇದ್ರ ಜೊತೆಗೆ 1 ಹಿಪ್ಲಿ ತೊಗೊಂಡಿದ್ದೀನಿ. ಇದು ಅಷ್ಟೇ ಕೆಮ್ಮು ಶೀತಕ್ಕೆ ತುಂಬ ಒಳ್ಳೆಯದು. ಹಾಗೆ ಕಸ್ತೂರಿ ಮಾತ್ರೆ ತೊಗೊಂಡಿದ್ದೀನಿ. ನಮ್ಮ ಕಡೆ ಎಲ್ಲ ಸಿಗುತ್ತೆ, ಸಿಕ್ಕರೆ ತಗೊಳ್ಳಿ. ಒಂದು ಮಾತ್ರೆ, ಇದು ಆಯುರ್ವೇದಿಕ್ ಮಾತ್ರೆ, ಇದು 1 ಮಾತ್ರೆ ತೊಗೊಂಡಿದ್ದೀನಿ. ಹಾಗೆ ಹಿಪ್ಲಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಕುಟಾಣಿಲಿ ಕುಟ್ಕೋಬೇಕು. ಸೀಸನ್ ಚೇಂಜ್ ಆದಾಗ ಅಥವಾ ಎಲ್ಲನ ಹೊರಗಡೆ ಎಲ್ಲ ಹೋಗಿ ಬಂದಾಗ ಮಕ್ಕಳಿಗೆ ಬೇಗ ಇನ್ಫೆಕ್ಷನ್ ಆಗುತ್ತೆ. ಸೊ ಅವಾಗ ಯಾರೇ ಆಗ್ಬೋದು, ದೊಡ್ಡವರಾಗ್ಬೋದು, ಮಕ್ಕಳಾಗ್ಬೋದು, ಇದನ್ನು ನೀವು ಮಾಡ್ಕೊಂಡು ನೋಡಿ. ಚೆನ್ನಾಗಿ ಕುಟ್ಬಿಟ್ಟು ಇದರಲ್ಲಿ ರಸ ತೆಕ್ಕೋಬೇಕು. ತೊಳೆದಿರೋ ಅಂಥ ನೀರೇ ಸಾಕು, ಮತ್ತೆ ಏನು ನೀರು ಆ್ಯಡ್ ಮಾಡೋದು ಬೇಡ. 2-3 ಸ್ಪೂನ್ ಬರುತ್ತೆ. ನೀವು ಚೆನ್ನಾಗಿ ಗಟ್ಟಿಯಾಗಿ ಇಂಟ್ಕೊಂಡ್ರೆ ಇದು ಬೇಗನೆ ಕಡಿಮೆ ಆಗುತ್ತೆ. ನೀವು ಖಾಲಿ ಹೊಟ್ಟೆನಲ್ಲೇ ಕೊಡಬೇಕು. ಬೆಳಗ್ಗೆ ಸಾಯಂಕಾಲ ಕೊಡ್ಬೋದು, ಅಥವಾ ಮಧ್ಯಾಹ್ನ ಊಟಕ್ಕೆ ಮುಂಚೆನೂ ಒಂದು ಅರ್ಧ ಗಂಟೆ ಮುಂಚೆ 1 ಸ್ಪೂನ್ ಕೊಡ್ಬೋದು. ಏಜಿಗೆ ತಕ್ಕಂತೆ ಕೊಡಿ. ಸೊ ನಮ್ಮಲ್ಲಿ 5 ವರ್ಷದ ಮಕ್ಕಳಿದ್ದಾರೆ. ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ ಸ್ವೀಟ್ಗೆ. ಹಾಗೆ ಕೆಮ್ಮು ಕೂಡ ತುಂಬಾ ಒಳ್ಳೆಯದು ಜೇನುತುಪ್ಪ, ಪ್ಯೂರ್ ಜೇನುತುಪ್ಪನ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ತಕ್ಷಣಕ್ಕೆ ಕೊಡಬೇಕು. ಇದನ್ನ ಫ್ರಿಡ್ಜಲ್ಲಿ ಇಡೋದಾಗಲಿ ಅಥವಾ ಮಾಡಿಬಿಟ್ಟು ಯಾವಾಗೋ ಕುಡಿಯೋದಲ್ಲ. ಫ್ರೆಶ್ ಆಗಿ ಕಿತ್ಕೊಂಬಂದು ತಕ್ಷಣ ಮಾಡಿ ಇದನ್ನು 1 ಸ್ಪೂನ್ ಕೊಟ್ಟರೆ ಬೇಗನೆ ಕಡಿಮೆ ಆಗುತ್ತೆ. ಒಂದು 3-4 ದಿನ ಕೊಟ್ಟರೆ ಕಡಿಮೆ ಆಗುತ್ತೆ. ಗ್ಯಾಸ್ಟ್ರಿಕ್ಗೆ 4-5 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಹಸಿದೆ ಎಲ್ಲ. ಹಾಗೆ 3 ಟೇಬಲ್ ಸ್ಪೂನಷ್ಟು ಸೋಂಪು, 3 ಟೇಬಲ್ ಸ್ಪೂನಷ್ಟು ಅಜ್ವೈನ್, ಓಂ ಕಾಳು ಅಂತ ಹೇಳ್ತಾರಲ್ಲ ಅದು, 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ವಾಯು ವಡಂಗ ಅಂತ ಸಿಗುತ್ತೆ, ಪನ್ಸಾರಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇದನ್ನು 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದು ಗ್ಯಾಸ್ಟ್ರಿಕ್ಗೆ ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ 1 ಅಥವಾ 1.5 ಇಂಚಷ್ಟು ಬಜೆನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಜೆನ ಕುಟ್ಕೋಬೇಕು. ಈ ಥರ ಸಣ್ಣಕ್ಕೆ ಪುಡಿ ಮಾಡ್ಕೊಳ್ಳಿ. ಇದನ್ನು ನೀವು ಗ್ಲಾಸ್ ಜಾರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು, ಫ್ರಿಡ್ಜ್ನಲ್ಲೇ ಇಡಬೇಕಂತಿಲ್ಲ. ಹಾಗೆ ಯಾವುದೂ ಹುರಿಬಾರ್ದು, ಹಾಗೇ ಹಸಿದೇನೆ ಈ ಥರ ಪುಡಿ ಮಾಡಿ ಇಟ್ಕೊಂಡು ಬಿಸಿ ನೀರಿಗೆ ನಮಗೆ ಎಷ್ಟು ಕುಡಿಯೋಕ್ಕಾಗುತ್ತೆ ಅಷ್ಟು ಬಿಸಿಗಿರಬೇಕು. ಅದಕ್ಕೆ 1/4 ಟೀ ಸ್ಪೂನ್ ಅಥವಾ ಅರ್ಧ ಟೀ ಸ್ಪೂನ್ ನೋಡಿಕೊಂಡು ಹಾಕ್ಕೊಳ್ಳಿ. ಖಾಲಿ ಹೊಟ್ಟೆನಲ್ಲೇ ಬೆಳಗ್ಗೆನೂ ಕುಡಿಬೋದು. ಹಾಗೆ ರಾತ್ರಿ ಊಟ ಆಗಿ 1 ಗಂಟೆ ಆದಮೇಲೆ ರಾತ್ರಿ ಮಲಗುವಾಗೂ ಬಿಸಿ ಬಿಸಿ ನೀರಿಗೆ ಹಾಕ್ಕೊಂಡು ಕುಡಿದ್ರೆ ಬೇಗನೆ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ನಿಮಗೆ ತುಂಬ ಗ್ಯಾಸ್ಟ್ರಿಕ್ ಆಗಿದೆಯಪ್ಪ ಅಂತ ಅಂದರೆ ನೀವು ಊಟ ಆಗಿ, ಮಧ್ಯಾಹ್ನ ಊಟ ಆಗಿ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೂ ಕೂಡ ಇದನ್ನು ಕುಡಿತಾ ಬನ್ನಿ, ತುಂಬಾ ಬೇಗ ಕಡಿಮೆ ಆಗುತ್ತೆ. ಹಾಗೆ ಯೂರಿನ್ ಇನ್ಫೆಕ್ಷನ್ಗೆ ಬಾರ್ಲಿ ಅಕ್ಕಿ ಗಂಜಿ ತುಂಬಾ ಒಳ್ಳೆಯದು. ಇವಾಗಂತೂ ಸಣ್ಣ ಮಕ್ಳಿಗೂ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ ನೋಡಿ. ಇದು ಬಾರ್ಲಿ ಅಕ್ಕಿ, ನೀವು ಇದನ್ನು ಹೀಗೇನಾದ್ರು ಬೇಯಿಸ್ಬೋದು ಅಥವಾ ದಪ್ಪದಾಗಿ ಪುಡಿ ಮಾಡಿಕೊಂಡು ಅದನ್ನು ಕೂಡ ಗಂಜಿ ಥರ ಮಾಡಿಕೊಡ್ಬೋದು. ಸೊ ನನಗೆ ಹಾಗೇ ಬೇಯಿಸಿದ್ರೇ ಇಷ್ಟ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಿಮಗೆ ಎಷ್ಟು 1 ಲೋಟ ಗಂಜಿ ಬೇಕು ಅಂದರೆ 1 ಲೋಟ ನೀರನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೆನೆಸಿ, 1 ಗಂಟೆ ನೆನೆಸಿದ್ರೂ ಸಾಫ್ಟ್ ಆಗುತ್ತೆ, ಬೇಗನೆ ಬೆಂದ್ಕೊಳ್ಳುತ್ತೆ. 1 ಗಂಟೆ ನೆನೆಸ್ಬಿಟ್ಟು ಇದನ್ನು 3-4 ವಿಷಲ್ ಕೂಗಿಸ್ಕೊಂಡು ನೀವು ಸಣ್ಣ ಮಕ್ಳಿಗಾದರೂ ಕೊಡ್ಬೋದು, ದೊಡ್ಡವ್ರಿಗಾದ್ರೂ ಕೊಡ್ಬೋದು. ಚಿಕ್ಕ ಹೆಣ್ಮಕ್ಳಿಗೆ ಇವಾಗ ಯೂರಿನ್ ಇನ್ಫೆಕ್ಷನ್ ಇರುತ್ತೆ. ಸೊ ನೀವು ಡೈಲಿ ಒಂದು 2 ಸ್ಪೂನ್ 3 ಸ್ಪೂನ್ ಗಂಜಿ ಕುಡಿಸಿದ್ರೂ ಸಾಕು, ಬೇಗನೆ ಕಡಿಮೆ ಆಗುತ್ತೆ ಇದರಿಂದ. ದೊಡ್ಡವರಾದರೂ ಅಷ್ಟೇ, ಊಟಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಕುಡಿದ್ರೆ ಬೇಗನೆ ಕಡಿಮೆ ಆಗುತ್ತೆ. ಸಂಜೆ ಹೊತ್ತಾರಿಗೂ ಆಗಿರ್ಬೋದು ಅಥವಾ ಬೆಳಗ್ಗೆ ಹೊತ್ತಾರು ಆಗಿರ್ಬೋದು. ಇದನ್ನು ಕುಡಿತಾ ಬನ್ನಿ. ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಬಾಡಿ ತುಂಬಾ ಹೀಟ್ ಆಗಿರುತ್ತಲ್ಲ, ಅವಾಗ ಕೂಡ ಒಳ್ಳೆಯದು. ಇದನ್ನು ಬರೀ ಗಂಜಿನಾರು ಕುಡೀರಿ, ಇಲ್ಲಾಂದರೆ ಅಥವಾ ಬಾರ್ಲಿ ಅಕ್ಕಿ ಜೊತೆ ಕೂಡ ತಿನ್ಬೋದು. ನೀವು ಸಣ್ಣಕ್ಕೆ ಪುಡಿ ಮಾಡಿಕೊಂಡ್ರೆ ಬೇಗನೆ ನೀವು ಗಂಜಿ ಥರ ಮಾಡಿಕೊಂಡು ಕೂಡ ಕುಡಿಬೋದು. ಸೊ ಈ 3 ಟಿಪ್ಸ್ ನಿಮ್ಮೆಲ್ರಿಗೂ ಉಪಯೋಗ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಥ್ಯಾಂಕ್ ಯು.